ಹೂಳು ಮತ್ತು ಜಂಡು ತುಂಬಿರೋ ಈ ಉಪ್ಪಾರಳ್ಳಿ ಕೆರೆಗೆ ಅಂತೂ ಇಂತೂ ಕಾಮಗಾರಿಯನ್ನ ಮಾಡಲಾಗುತ್ತಿದೆ ಸುಮಾರು ಇಪ್ಪತ್ತೆರಡು ಲಕ್ಷ ರೂಪಾಯಿ ಅನುದಾನದಡಿ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಘ ಉಪ್ಪಾರಳ್ಳಿ ಕೆರೆಯ ನವೀಕರಣಕ್ಕೆ ಮುಂದಾಗಿದೆ ಸುಮಾರು ಜಿಲ್ಲೆಯ ಒಟ್ಟು ನಲವತ್ತೆಂಟು ಕೆರೆಗಳು ಹಾಗೂ ತುಮಕೂರು ತಾಲೂಕಿನಲ್ಲಿ ಒಟ್ಟು ಒಂಬತ್ತು ಕೆರೆಗಳ ಅಭಿವೃದ್ಧಿಗೆ ಧರ್ಮಸ್ಥಳ ಸಂಘ ಮುಂದಾಗಿದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನೆ ಸುಮಾರು ನಲವತ್ತೆರಡು ವರ್ಷಗಳ ಹಿಂದೆ ಬೆಳತಂಗಡಿ ತಾಲೂಕಲ್ಲಿ ಪ್ರಾರಂಭಗೊಂಡಿತ್ತು ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳು ಹಾಗೂ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ಪರಮ ಪೂಜ್ಯ ಕಾವಂದರು ಮತ್ತು ಮಾತೃಶಿವರ ಆಶೀರ್ವಾದವನ್ನು ಬೇಡುತ್ತಾ ನಮ್ಮ ತುಮಕೂರು ಜಿಲ್ಲೆಗೆ ವಿಸ್ತರಣೆಗೊಂಡು ಸುಮಾರು ಹನ್ನೆರಡು ವರ್ಷ ಆಗಿದೆ ತುಮಕೂರು ಜಿಲ್ಲೆಯಲ್ಲೂ ಕೂಡ ಗ್ರಾಮಾಭಿವೃದ್ಧಿ ಯೋಜನೆ ಹತ್ತು ಹಲವು ಕಾರ್ಯಕ್ರಮಗಳು ಅನುಷ್ಠಾನ ಆಗ್ತಾ ಇದೆ ಯೋಜನೆಯಲ್ಲಿ ಒಂದೊಂದು ಪ್ರದೇಶಕ್ಕೆ ವಿಸ್ತರಣೆಗೊಂಡಾಗ ಹೊಸ ಹೊಸ ಅಲ್ಲಿಯ ಅಗತ್ಯತೆಯನ್ನು ಕಂಡುಕೊಂಡು ಹೊಸ ಹೊಸ ಕಾರ್ಯಕ್ರಮಗಳನ್ನು ಸಂಸ್ಥೆಯ ಅಧ್ಯಕ್ಷರು ಆಗಿರುವಂಥ ಪರಮ ಪೂಜ್ಯ ಕಾವಂದ್ರು ವೀರೇಂದ್ರ ಹೆಗ್ಗಡೆಯವರು ಮಾಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸುಮಾರು ನಲವತ್ತೊಂಬತ್ತು ಕೆರೆಗಳ ಹೂಳೆತ್ತುವ ಕಾರ್ಯಕ್ರಮ ಈಗಾಗಲೇ ನಡೆದಿದೆ ನಮ್ಮ ತುಮಕೂರು ತಾಲೂಕಲ್ಲಿ ಕೂಡ ಎಂಟು ಕೆರೆಗಳ ಜೀರ್ಣೋದ್ಧಾರ ಕೆಲಸ ಈಗಾಗಲೇ ಆಗಿದೆ ಇಲ್ಲಿ ಉಪ್ಪಾರಳ್ಳಿ ಕೆರೆಯನ್ನು ಕಳೆದ ಎರಡು ವರ್ಷದ ಹಿಂದೆ ಇಲ್ಲಿಯ ಸಮಿತಿಯವರೆಲ್ಲ ಸಮಿತಿಯ ಅಧ್ಯಕ್ಷರು ಪದಾಧಿಕಾರಿಗಳು ಎಲ್ಲರ ಸಹಕಾರದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ನಮ್ಮಲ್ಲಿ ಈ ಕೆರೆಗೆ ಇಪ್ಪತ್ತು ಲಕ್ಷದ ಮೊತ್ತ ಸಂಸ್ಥೆಯಿಂದ ಮಂಜೂರಾತಿಯಾಗಿದೆ ಹಾಗೆ ಸಾರ್ವಜನಿಕರ ಒಂದು ಸಹಕಾರದಲ್ಲಿ ಈ ಕೆರೆಯ ಹೂಳೆತ್ತುವ ಕೆಲಸ ಯಶಸ್ವಿಯಾಗಿದೆ ಇನ್ನು ನಾಳೆ ಈ ಉಪ್ಪಿ ಕೆರೆಯನ್ನು ಸಾರ್ವಜನಿಕರ ಉಪಯೋಗಕ್ಕೆ ಬಿಟ್ಟುಕೊಡಲಾಗುತ್ತದೆ ಈ ನೆಲೆಯಲ್ಲಿ ಕಾಂಗ್ರೆಸ್ ವಕ್ತಾರ ಮುರಳೀಧರ್ ಹಾಲಪ್ಪ ಕೆರೆಯ ವೀಕ್ಷಣೆ ನಡೆಸಿ ಇಂತಹ ಅಭಿವೃದ್ಧಿ ಕೆಲಸಗಳು ಆಗುವುದರಿಂದ ರೈತರಿಗೆ ಅನುಕೂಲ ಆಗುತ್ತದೆ ಅಂತ ತಿಳಿಸಿದರು ಅಭಿವೃದ್ಧಿ ಪಥದತ್ರ ತಗೊಂಡು ಹೋಗಬೇಕು ಅಂತ ಹೇಳಿ ಕಟಿಬದ್ಧರಾಗಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ಅದರಲ್ಲಿ ನಮ್ಮೂರು ನಮ್ಮ ಕೆರೆ ಕೆರೆಗಳನ್ನ ನಾವು ಪ್ರತಿನಿತ್ಯ ನಾವೇನು ಬಳಕೆ ಮಾಡ್ಕೋತಿದ್ದೀವಿ ಅದು ಕುಡಿಯೋ ನೀರಿಗಿರ್ಬೋದು ಜಾನುವಾರುಗಳಿಗಿರ್ಬೋದು ಅದನ್ನು ನಾವು ಅಚ್ಚುಕಟ್ಟಾಗಿರ್ಬೇಕು ಸ್ವಚ್ಛತೆಯಿಂದ ಇಡಬೇಕು ಅದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಒಂದು ಮೂಲ ಉದ್ದೇಶ ಇಟ್ಟುಕೊಂಡು ಇಲ್ಲಿವರೆಗೂ ರಾಜ್ಯದಾದ್ಯಂತ ಸಾವಿರಾರು ಕೆರೆಗಳನ್ನ ಅಭಿವೃದ್ಧಿ ಪಡಿಸಿದ್ದಾರೆ ಒಟ್ಟಿನಲ್ಲಿ ಇದೊಂದು ಉತ್ತಮವಾದಂತಹ ಯೋಜನೆಯಾಗಿದ್ದು ಈ ಯೋಜನೆ ಅಡಿ ಕೆರೆಗಳ ಅಭಿವೃದ್ಧಿ ಮಾಡುತ್ತಿರುವುದು ಸ್ವಾಗತಾರ್ಹ ನ್ಯೂಸ್ ಡೆಸ್ಕ್ ಪ್ರಗತಿ ಟಿವಿ ತುಮಕೂರು